ಹೃದಯ ಕದ್ದವಳು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್ ಅಂಕೋಲ. ಪ್ರೀತಿ ಕಣ್ಣಿನಿಂದ ಹುಟ್ಟಿ ಹೃದಯವನ್ನು ಬಂಧಿಸುತ್ತದೆ. ಇಂಥ ಪ್ರೀತಿಯ ಗೂಡನ್ನು ಕಟ್ಟಿ ತಮ್ಮದೇ ಕನಸುಗಳನ್ನು ಹೆಣೆದು ಪ್ರೇಮಿಗಳು ಮದುವೆಯಲ್ಲಿ ಒಂದಾದರೆ ಅದೇ ಈ ಹೃದಯ ಕದ್ದವಳು. ಸಾರ್ಥಕ ಪ್ರೀತಿಯ ಸುಂದರ ಕ್ಷಣಗಳು. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸೋಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಹೃದಯ ಕದ್ದವಳು. ಹೃದಯ ಕದ್ದವಳು ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅನ್ನು ಪ್ರೋತ್ಸಾಹಿಸಿ ಸ್ನೇಹಿತರೆ. ಈ ನನ್ನ ಪ್ರೇಮ ಕವನಕ್ಕೆ ಸ್ಫೂರ್ತಿಯಾಗಿರುವ ಪ್ರೇಮಿಗಳ ವಿವಾಹಕ್ಕೆ ಶುಭವನ್ನು ಕೋರುತ್ತಾ ನನ್ನ ಕವನ ವಾಚನವನ್ನು ಪ್ರಾರಂಭಿಸುತ್ತಿದ್ದೇನೆ. ಇದು ಕವಿಯ ಕಲ್ಪನೆ ಕವನವಾಗಿದೆ. ಹೃದಯ ಕದ್ದವಳು. ಹೃದಯ ಎದ್ದು ಕುಣಿಯುತ್ತಿತ್ತು, ಹೃದಯ ಎದ್ದು ಕುಣಿಯುತ್ತಿತ್ತು, ಮನದ ಭಾವನೆಗಳು ಏರೇರಿ ಬರುತ್ತಿತ್ತು. ಹೃದಯ ಎದ್ದು ಕುಣಿಯುತ್ತಿತ್ತು, ಮನದ ಭಾವನೆಗಳು ಏರೇರಿ ಬರುತ್ತಿತ್ತು. ತಾ ಕಂಡ ಕನಸಿನ ಸೌಧ ತನಗಾಗಿ ತೆರೆಯಲಿತ್ತು. ತಾ ಕಂಡ ಕನಸಿನ ಸೌಧ ತನಗಾಗಿ ತೆರೆಯಲಿತ್ತು. ಪ್ರೇಮ ಸಾಕಾರಗೊಂಡು ನೀ ಗೆದ್ದೆ ಎನ್ನುತ್ತಿತ್ತು. ತಾ ಕಂಡ ಕನಸಿನ ಸೌಧ ತನಗಾಗಿ ತೆರೆಯಲಿತ್ತು. ಪ್ರೇಮ ಸಾಕಾರಗೊಂಡು ನೀ ಗೆದ್ದೆ ಎನ್ನುತ್ತಿತ್ತು. ಮತ್ತೆ ಇದಲ್ಲವೇ ಪ್ರೀತಿ, ಮತ್ತೆ ಇದಲ್ಲವೇ ಪ್ರೀತಿ. ನಂಬಿಕೆ ಎನ್ನುವುದೇ ಇದರ ನೀತಿ. ನಂಬಿಕೆ ಎನ್ನುವುದೇ ಇದರ ನೀತಿ. ಯಾರು ಯಾರಿಗೂ ಇಲ್ಲದ ಈ ಜಗತ್ತಿನಲ್ಲಿ, ಯಾರು ಯಾರಿಗೂ ಇಲ್ಲದ ಈ ಜಗತ್ತಿನಲ್ಲಿ ನಾನಿದ್ದೇನೆ ಎಂದು ಕೈ ಹಿಡಿದು ನಡೆಸುವುದೇ ಪ್ರೀತಿ. ಈ ಪ್ರೀತಿ ಬದುಕಲ್ಲಿ. ಯಾರು ಯಾರಿಗೂ ಇಲ್ಲದ ಈ ಜಗತ್ತಿನಲ್ಲಿ ನಾನಿದ್ದೇನೆ ಎಂದು ಕೈ ಹಿಡಿದು ನಡೆಸುವುದೇ ಈ ಪ್ರೀತಿ ಬದುಕಲ್ಲಿ. ಕಾಣುವ ಜಗತ್ತಿಗೆ ಏನೂ ಮಾಡಲಾಗದು ಮುಗ್ಧ ಸುಂದರ ಪೋರ. ಕಾಣುವ ಜಗತ್ತಿಗೆ ಏನೂ ಮಾಡಲಾಗದ ಸುಂದರ ಮುಗ್ಧ ಪೋರ. ಹೆತ್ತವರ ದೃಷ್ಟಿಯಲ್ಲಿ ಕೆಲಸಕ್ಕಿಲ್ಲದ ದಂಡಪಿಂಡ. ಕಾಣುವ ಜಗತ್ತಿಗೆ ಏನೂ ಮಾಡಲಾಗದ ಮುಗ್ಧ ಸುಂದರ ಪೋರ. ಹೆತ್ತವರ ದೃಷ್ಟಿಯಲ್ಲಿ ಕೆಲಸಕ್ಕಿಲ್ಲದ ದಂಡಪಿಂಡ. ದಿನ ಇವನಿಗೆ ಬೈಯುವುದೇ ಒಂದು ಸುಪ್ರಭಾತ. ದಿನ ಇವನಿಗೆ ಬೈಯುವುದೇ ಒಂದು ಸುಪ್ರಭಾತ. ಆ ಸುಪ್ರಭಾತ ಕೇಳಿ ಕೇಳಿ ಇವನಿಗೆ ರೂಢಿಯಾಗಿತ್ತ. ಮಿನುಗು ನೇತ್ರದ ಚಿಗುರು ಮೀಸೆಯ ಹುಡುಗ. ಮಿನುಗು ನೇತ್ರದ ಚಿಗುರು ಮೀಸೆಯ ಹುಡುಗ. ವಯಸ್ಸು ಹೇಳುತ್ತಿತ್ತು ಯಾರು ಹೇಳು ಚೆಲುವೆ ಬಡಿಯುತ್ತಿ ಹೇಳು ತನ್ನ ಎದೆ ಬಡಿತವ. ಮಿನುಗು ನೇತ್ರದ ಚಿಗುರು ಮೀಸೆಯ ಹುಡುಗ. ವಯಸ್ಸು ಹೇಳುತ್ತಿತ್ತು ಯಾರು ಹೇಳು ಚೆಲುವೆ ಬಡಿಯುತ್ತಿ ಹೇಳು ತನ್ನ ಎದೆ ಬಡಿತವ. ಇಬ್ಬರ ಪ್ರೀತಿ ಪ್ರೀತಿಯಾಗದೆ ಬಿಟ್ಟಿರಲಾಗದ ಬಂಧನವಾಯಿತು. ಇಬ್ಬರ ಪ್ರೀತಿ ಪ್ರೀತಿಯಾಗದೆ ಬಿಟ್ಟಿರಲಾಗದ ಬಂಧನವಾಯಿತು. ತಾ ಪ್ರೀತಿಸಿದ ಹುಡುಗಿಯ ಕ್ಷಣ ಕ್ಷಣವು ಬಿಟ್ಟಿರುವುದು ಅವನಿಗೆ ಕಷ್ಟವಾಯಿತು. ಇಬ್ಬರ ಪ್ರೀತಿ ಪ್ರೀತಿಯಾಗದೆ ಬಿಟ್ಟಿರಲಾಗದ ಬಂಧನವಾಯಿತು. ತಾ ಪ್ರೀತಿಸಿದ ಹುಡುಗಿಗೆ ಕ್ಷಣ ಕ್ಷಣವು ಬಿಟ್ಟಿರುವುದು ಕಷ್ಟವಾಯಿತು. ದಿನ ಈ ಪ್ರೇಮಿಗಳು ವಿನಿಮಯದಲ್ಲೇ ಸಾಗುತ್ತಿದ್ದು ಮೊಬೈಲ್ ಸಂದೇಶ ಸಂಭಾಷಣೆ. ದಿನ ಈ ಪ್ರೇಮಿಗಳ ವಿನಿಮಯದಲ್ಲೇ ಸಾಗುತ್ತಿದ್ದು ಮೊಬೈಲ್ ಸಂದೇಶ ಸಂಭಾಷಣೆ. ಇಬ್ಬರ ಮನೆಯವರಿಗೂ ಗೊತ್ತಾದಾಗ ಆಗಿತ್ತು ಬಿಗಿ ಹಿಡಿತದ ವಿಚಾರಣೆ. ದಿನ ಈ ಪ್ರೇಮಿಗಳು ವಿನಿಮಯದಲ್ಲೇ ಸಾಗುತ್ತಿದ್ದು ಮೊಬೈಲ್ ಸಂದೇಶ ಸಂಭಾಷಣೆ. ಇಬ್ಬರ ಮನೆಯವರಿಗೂ ಗೊತ್ತಾದಾಗ ಆಗಿತ್ತು ಬಿಗಿ ಹಿಡಿತದ ವಿಚಾರಣೆ. ಹುಡುಗ ಹಾಗೂ ಹೀಗೂ ತೇಕಿ ತನ್ನ ಮನೆಯವರ ಒಪ್ಪಿಸಿದ. ಹುಡುಗ ಹಾಗೂ ಹೀಗೂ ತೇಕಿ ತನ್ನ ಮನೆಯವರ ಒಪ್ಪಿಸಿದ. ಹುಡುಗಿ ಹೆತ್ತವರ ಜೊತೆ ಮಾತನಾಡಿ ಬಯಸಿಕೊಂಡಿದ್ದ. ಹುಡುಗ ಹಾಗೂ ಹೀಗೂ ತೇಕಿ ತನ್ನ ಮನೆಯವರ ಒಪ್ಪಿಸಿದ್ದ. ಹುಡುಗಿಯ ಹೆತ್ತವರ ಜೊತೆ ಮಾತಾಡಿದ ಬಯಸಿಕೊಂಡಿದ್ದ. ಆದರೂ ಛಲಬಿಡದ ತ್ರಿವಿಕ್ರಮನಂತೆ ತನ್ನ ಪ್ರೇಮಕ್ಕಾಗಿ ಹೋರಾಡಿದ. ಆದರೂ ಛಲಬಿಡದ ತ್ರಿವಿಕ್ರಮನಂತೆ ತನ್ನ ಪ್ರೇಮಕ್ಕಾಗಿ ಹೋರಾಡಿದ. ಹುಡುಗಿಯ ಹೆತ್ತವರ ಒಪ್ಪಿಸಲು ತಿಣುಕಾಡಿದ. ಆದರೂ ಛಲಬಿಡದ ತ್ರಿವಿಕ್ರಮನಂತೆ ತನ್ನ ಪ್ರೇಮಕ್ಕಾಗಿ ಹೋರಾಡಿದ. ಹುಡುಗಿಯ ಹೆತ್ತವರ ಒಪ್ಪಿಸಲು ತಿಣುಕಾಡಿದ. ಹುಡುಗಿಯ ಹೆತ್ತವರ ಮಾತು ನಿನ್ನ ಕಾಲ ಮೇಲೆ ನಿಲ್ಲು. ಹುಡುಗಿಯ ಹೆತ್ತವರ ಮಾತು ನಿನ್ನ ಕಾಲ ಮೇಲೆ ನೀ ದುಡಿದು ನಿಲ್ಲು. ಆಮೇಲೆ ಮದುವೆ ಮಾತಿಗೆ ನೀ ನಿಲ್ಲು. ಹುಡುಗಿಯ ಹೆತ್ತವರ ಒಪ್ಪಿಸಲು ಹುಡುಗ ತಿಣುಕಾಡಿದ. ಹುಡುಗಿಯ ಹೆತ್ತವರ ಮಾತು ನಿನ್ನ ಕಾಲ ಮೇಲೆ ನೀ ದುಡಿದು ನಿಲ್ಲು. ಆಮೇಲೆ ಮದುವೆ ಮಾತಿಗೆ ನೀ ನಿಲ್ಲು. ಜೀವನವೇ ತಿಳಿಯದ ಹುಡುಗ ಜೀವನ ಕಟ್ಟಿಕೊಳ್ಳಲು ಹೆಣಗಾಡಿದ. ಜೀವನವೇ ತಿಳಿಯದ ಹುಡುಗ ಜೀವನ ಕಟ್ಟಿಕೊಳ್ಳಲು ಹೆಣಗಾಡಿದ. ಪ್ರೀತಿಸಿದ ಪ್ರೀತಿಗಾಗಿ ಕೂಲಿ ನಾಲಿ ಮಾಡಿ ಯಾವುದೇ ಕೆಲಸವಿದ್ದರೂ ಅಪಮಾನವೆನ್ನದೆ ದುಡಿದು ಹಣ ಮಾಡಿದ. ಜೀವನವೇ ತಿಳಿಯದ ಹುಡುಗ ಜೀವನ ಕಟ್ಟಿಕೊಳ್ಳಲು ಹೆಣಗಾಡಿದ. ಪ್ರೀತಿಸಿದ ಪ್ರೀತಿಗಾಗಿ ಕೂಲಿ ನಾಲಿ ಮಾಡಿ ಯಾವುದೇ ಕೆಲಸವಿದ್ದರೂ ಸರಿಯೇ ಅಪಮಾನವೆನ್ನದೆ ದುಡಿದು ಹಣ ಮಾಡಿದ.
ಹುಡುಗನ ಹೆತ್ತವರ ಯಾವುದೇ ಬೆಂಬಲವಿರಲಿಲ್ಲವಾದರೂ ಆ ಪ್ರೀತಿಸಿದ ಹುಡುಗಿಗೆ ಅನ್ನಿಸುತ್ತಿತ್ತು ತನ್ನ ಹುಡುಗ ಗೆದ್ದು ಬರುವ ಎಷ್ಟು ಸಮಯವಾದರೂ. ಹುಡುಗನ ಹೆತ್ತವರ ಯಾವುದೇ ಬೆಂಬಲವಿಲ್ಲವಾದರೂ ಆ ಪ್ರೀತಿಸಿದ ಹುಡುಗಿಗೆ ಅನ್ನಿಸುತ್ತಿತ್ತು ತನ್ನ ಹುಡುಗ ಗೆದ್ದು ಬರುವ ಎಷ್ಟೇ ಸಮಯವಾದರೂ. ಆ ಹುಡುಗಿಯು ತನ್ನ ನಲ್ಲನ ಪ್ರೀತಿಗೆ ನಂಬಿಕೆಯ ನೀರೆರೆದು ಎಂದಾದರೂ ಆತನೇ ತನ್ನ ಹೃದಯದ ಅರಸನೆಂದು ಅವನಿಗಾಗಿ ಜೀವ ಹಿಡಿದು ಕಾದು. ಆ ಹುಡುಗಿಯು ತನ್ನ ನಲ್ಲನ ಪ್ರೀತಿಗೆ ನಂಬಿಕೆಯ ನೀರೆರೆದು ಎಂದಾದರೂ ಆತನೇ ತನ್ನ ಹೃದಯದ ಅರಸನೆಂದು ಅವನಿಗಾಗಿ ಜೀವ ಹಿಡಿದು ಕಾದು. ಮೊಗ್ಗಿದ ಕಮಲವು ಅರಳುವ ಸಮಯ ಬಂದಿತ್ತು. ಇಬ್ಬರ ನಿರೀಕ್ಷೆ ಸಾಕಾರಗೊಂಡಿತ್ತು. ಮೊಗ್ಗಿನ ಕಮಲವು ಅರಳುವ ಸಮಯ ಬಂದಿತ್ತು. ಇಬ್ಬರ ನಿರೀಕ್ಷೆ ಸಾಕಾರಗೊಂಡಿತ್ತು. ಹೇಳಿದಂತೆ ಮಾಡಿದ್ದ ತನ್ನ ಪ್ರೇಮಿಗಾಗಿ ಆಕೆಯ ಹುಡುಗ ತನ್ನ ಕಾಲ ಮೇಲೆ ನಿಂತು ಹುಡುಗಿಯ ಹೆತ್ತವರ ಬಳಿ ಕೈ ಚಾಚಿದ್ದ. ತನ್ನ ಕಾಲ ಮೇಲೆಯೇ ನಿಂತು ಹಣ ಮಾಡಿ ಹುಡುಗಿಯ ಹೆತ್ತವರ ಬಳಿ ಕೈ ಚಾಚಿದ್ದ. ಎಷ್ಟೇ ಮನಸ್ತಾಪವಿದ್ದರೂ ಆಡಿದ ಮಾತಿಗೆ ಒಪ್ಪಿಕೊಳ್ಳಬೇಕಾಯಿತು. ಚಿಗುರು ಮೀಸೆಯ ಹುಡುಗ ತನ್ನ ಮದುವೆಗಾಗಿ ತಾನೇ ಪ್ರೀತಿ ಉಳಿಸಿಕೊಳ್ಳಲು ಓಡಾಡಬೇಕಾಯಿತು. ಎಷ್ಟೇ ಮನಸ್ತಾಪವಿದ್ದರೂ ಆಡಿದ ಮಾತಿಗೆ ಒಪ್ಪಿಕೊಳ್ಳಬೇಕಾಯಿತು. ಚಿಗುರು ಮೀಸೆಯ ಹುಡುಗ ತನ್ನ ಮದುವೆಗಾಗಿ ತಾನೇ ಪ್ರೀತಿ ಉಳಿಸಿಕೊಳ್ಳಲು ಓಡಾಡಬೇಕಾಯಿತು. ಅದು ಬದುಕಿನ ಸಾರ್ಥಕ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು. ತಳಿರು ತೋರಣದಿ ವಾದ್ಯ ನಿನಾದಗಳ ನಡುವೆ ಮದುವೆ ನಡೆಯುತ್ತಿತ್ತು. ಅದು ಬದುಕಿನ ಸಾರ್ಥಕ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು. ತಳಿರು ತೋರಣದಿ ವಾದ್ಯ ನಿನಾದಗಳ ನಡುವೆ ಮದುವೆ ನಡೆಯುತ್ತಿತ್ತು. ಬಂಧು ಬಾಂಧವರೆಲ್ಲ ಮನತುಂಬಿ ಹರಸಿದರು. ಮನತುಂಬಿದ ಪ್ರೀತಿಯ ಮನೆ ತುಂಬ ಬೆಳಗಿದರು. ಬಂಧು ಬಾಂಧವರೆಲ್ಲ ಮನತುಂಬಿದ ಪ್ರೀತಿಯ ಮನೆ ತುಂಬ ಬೆಳಗಿದರು. ಹುಡುಗಿಯ ಕಣ್ಣಲ್ಲಿ ನೀರಿತ್ತು. ತನ್ನ ಇನಿಯನ ಅಪ್ಪುಗೆಯಲ್ಲಿ ಸಾರ್ಥಕತೆ ಇತ್ತು. ಈ ಸಾರ್ಥಕ ಮದುವೆಯಲ್ಲಿ ಹರ್ಷದ ಹೊಳೆಯೇ ಹರಿದಿತ್ತು. ಆ ಹುಡುಗ ತನ್ನ ಚಲುವೆಯ ತಲೆ ಸವರಿ ಹೇಳಿದ್ದ, ನೀ ನನ್ನ ಮನಸ್ಸು ಗೆದ್ದವಳು, ಹೃದಯ ಕದ್ದವಳು. ಈ ಸಾರ್ಥಕ ಮದುವೆಯಲ್ಲಿ ಹರ್ಷದ ಹೊಳೆಯೇ ಹರಿದಿತ್ತು. ಆ ಹುಡುಗ ತನ್ನ ಚಲುವೆಯ ತಲೆ ಸವರಿ ಹೇಳಿದ್ದ, ನೀ ನನ್ನ ಮನಸ್ಸು ಗೆದ್ದವಳು, ಹೃದಯ ಕದ್ದವಳು. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.